मुख्य गुरुगळे सीआरपी अवरे शिक्षकरे इंदु नावु एसटीएस मोबाइल आप मूलक साला मूलभूत सौलभ्यगळ छायाचित्रगळन्नु जियो टैग मूलक अपलोड माडुवुदु हेगे एंबुदन्नु तिळिदुकोळ्ळोण निमगे ईगागले नानु SATS मोबाइल ऐपन्न याव रीति डाउनलोड माड्कोबेकु याव रीति इंस्टॉल माड्कोबेकु अन्नोदर बग्गे ओंदु वीडियो अन्नु माडिद्दे आ वीडियो लिंक अन्नु कूड ई वीडियोद डिस्क्रिप्शन बॉक्स अल्लि हाकुत्तेने हागादरे याव रीति नावु ईजी आगि आ मूलभूत सौलभ्यगळ छायाचित्रगळन्न जियो टैग मूलक मोबाइल ऐप मूलक हाकुवुदु एंबुदन्न तिळिदुकोळ्ळोण नेरवागि नावु नम्म SATS ऐपन्न नोडोण तवेला इली नोड़ता है देरी इली देन उड़ी SATS आप इदर मेले नानु क्लिक माड़ता है देनी SATS आप मेले क्लिक माड़ दागा नमगे इरीते आगिर तक्कन तबंदु पेजु ओपन आगते तमगेला गोत्तिरली निम्म SATS ಈ ಮೊಬೈಲ್ ಆಪ್ ಏನಾಗಿರಬೇಕು ಅಪ್ಡೇಟ್ ಆಗಿರಬೇಕು ಒಂದು ವೇಳೆ ಅಪ್ಡೇಟ್ ಆಗದೇ ಇದ್ದರೆ ಪ್ಲೇ ಸ್ಟೋರ್ ಗೆ ಹೋಗಿ ಇದನ್ನ ಅಪ್ಡೇಟ್ ಮಾಡ್ಕೊಳ್ಳಿ ಹಳೆ ಯಾವ ಒಂದು ವರ್ಷನ್ ನಲ್ಲಿ ನಿಮಗೆ ಇಲ್ಲಿ ಬರ್ತಕ್ಕಂತ ಕೆಲವೊಂದು ಆಪ್ಷನ್ ಗಳು ಬರೋದಿಲ್ಲ ಅದಕ್ಕಾಗಿ ಮೊದಲಿಗೆ ನೀವು ಏನು ಮಾಡಿ ನಿಮ್ಮ SATS ಮೊಬೈಲ್ ಆಪ್ ಅಪ್ಡೇಟ್ ಗೆ ಬಂದಿದೆ ಅನ್ನೋದನ್ನ ನೋಡಿ ಬಂದಿದ್ದರೆ ಅದನ್ನ ಅಪ್ಡೇಟ್ ಮಾಡಿ ಮುಂದೆ ಕಾರ್ಯಪ್ರವೃತ್ತರಾಗಿರಿ ಅಂತ ಹೇಳ್ತಾ ಇದು ಈ SATS ಆಪ್ ಅನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನ ಕೂಡ ಹೇಳಿದಿನಿ ನೀವು ಯಾವುದು SATS ಗೆ ಪಾಸ್ವರ್ಡ್ ಮತ್ತು ಐಡಿಯನ್ನ ಬಳಸ್ತೀರಿ ಅದೇ ಮತ್ತು ಪಾಸ್ವರ್ಡ್ ಐಡಿಯನ್ನ ಬಳಸಿ ಇಲ್ಲಿ ನೀವು ಏನಾಗಬೇಕಾಗುತ್ತೆ ಲಾಗಿನ್ ಆಗಬೇಕಾಗುತ್ತೆ ಅಂತಕಂತದ್ದು ತಮ್ಮಗೆ ಗೊತ್ತಿರಲಿ ಹಾಗಾದರೆ ನಾವು ಇಲ್ಲಿ ಏನನ್ನ ನೋಡ್ತೀವಿ ಅಂತ ನೋಡ ಹೇಳಿದಾಗ ಇಲ್ಲಿ ನೋಡ್ತಾ ಇದ್ದೀರಿ ನೀವು ದಿನನಿತ್ಯ ಹಾಕ್ತಕ್ಕಂತ ಸ್ಟೂಡೆಂಟ್ ಅಟೆಂಡೆನ್ಸ್ ಅನ್ನು ನೋಡ್ತಾ ಇದ್ದೀರಿ ಇದರ ಮೇಲೆ ನೀವು ಕ್ಲಿಕ್ ಮಾಡಿ ಏನು ಹಾಕಬಹುದು ಸ್ಟೂಡೆಂಟ್ ಅಟೆಂಡೆನ್ಸ್ ಅನ್ನು ಹಾಕಬಹುದು ಟೀಚರ್ ಅಟೆಂಡೆನ್ಸ್ ಅನ್ನು ಇಲ್ಲಿ ಹಾಕಬಹುದು ಹಾಗೆಯೇ ಅಟೆಂಡೆನ್ಸ್ ಅನ್ನು ಹಾಕಿರತಕ್ಕಂತ ಡ್ಯಾಶ್ಬೋರ್ಡ್ ಅನ್ನು ಕೂಡ ತಾವು ಇಲ್ಲಿ ನೋಡ್ಕೋಬಹುದು ಇಲ್ಲಿ ಈ ಶಾಲೆಯಲ್ಲಿ 319 ಸ್ಟೂಡೆಂಟ್ ಗಳಿದ್ದಾರೆ 6 ಶಿಕ್ಷಕರು ಇದ್ದಾರೆ ಅಂತಕಂತದನ್ನ ತಾವು ಇಲ್ಲಿ ನೋಡ್ತಾ ಇದ್ದೀರಿ 8 ಸೆಕ್ಷನ್ ಗಳಿದಾವೆ ಅಂತಕಂತದ್ದು ಈ ಆಪ್ ಮೂಲಕವೇ ನಾವು ಏನು ಮಾಡಬೇಕಾಗಿರತಕ್ಕಂತದ್ದು ಸ್ಕೂಲ್ ಫೆಸಿಲಿಟಿ ಅನ್ನು ಹಾಕಬೇಕಾಗಿದೆ ಅಂದ್ರೆ ಶಾಲಾ ಮೂಲಭೂತ ಸೌಲಭ್ಯಗಳನ್ನು ಹಾಕತಕ್ಕಂತದ್ದು ಹಾಗಾದರೆ ಈ ಶಾಲಾ ಮೂಲಭೂತ ಸೌಲಭ್ಯಗಳನ್ನು ನಾವು ಹಾಕ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಇಲ್ಲಿ ಬರ್ತಕ್ಕಂಥ ಸ್ಕೂಲ್ ಫೆಸಿಲಿಟಿ ಜಿಯೋ ಇದ್ರ ಮೇಲೆ ಏನು ಮಾಡಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ 29 ಪ್ರಶ್ನೆಗಳು ಕಾಣ್ತಾ ಇದ್ದಾವೆ ಸ್ಕೂಲ್ ಬಿಲ್ಡಿಂಗ್ ಫೋಟೋ ಫ್ರಂಟ್ ಅಂಡ್ ರೇರ್ ಟೈಪ್ ಆಫ್ ದ ಸ್ಕೂಲ್ ಬಿಲ್ಡಿಂಗ್ ವೆದರ್ ಡ್ರಿಂಕಿಂಗ್ ವಾಟರ್ ಈಸ್ ಅವೈಲಬಲ್ ಇನ್ ದ ಸ್ಕೂಲ್ ಪ್ರಿಮೈಸಸ್ ವೆದರ್ ಟ್ಯಾಪ್ ವಾಟರ್ ಈಸ್ ಅವೈಲಬಲ್ ಇನ್ ದ ಸ್ಕೂಲ್ ಪ್ರಿಮೈಸಸ್ ವೆದರ್ ಟ್ಯಾಪ್ ವಾಟರ್ ಈಸ್ ಅವೈಲಬಲ್ ಇನ್ ದ ಸ್ಕೂಲ್ ಪ್ರಿಮೈಸಸ್ ವೆದರ್ ಪ್ಯಾಕೇಜ್ಡ್ ಆರ್ ಬಾಟಲ್ಡ್ ವಾಟರ್ ಈಸ್ ಅವೈಲಬಲ್ ಇನ್ ದ ಸ್ಕೂಲ್ ಪ್ರಿಮೈಸಸ್ ವೆದರ್ ವಾಟರ್ ಪ್ಯೂರಿಫೈಯರ್ ಈಸ್ ಅವೈಲಬಲ್ ಇನ್ ದ ಸ್ಕೂಲ್ ಡಸ್ ದ ಸ್ಕೂಲ್ ಹ್ಯಾವ್ ಪ್ರೊವಿಷನ್ ಫಾರ್ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಈಸ್ ಹ್ಯಾಂಡ್ ವಾಷಿಂಗ್ ಫೆಸಿಲಿಟಿ ವಿತ್ ಸೋಪ್ ಅವೈಲಬಲ್ ನಿಯರ್ ಟಾಯ್ಲೆಟ್ಸ್ ಯೂರಿನಲ್ಸ್ ಬ್ಲಾಕ್ ವೆದರ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಈಸ್ ಅವೈಲಬಲ್ ಇನ್ ದ ಸ್ಕೂಲ್ ವೆದರ್ ಸೋಲಾರ್ ಪ್ಯಾನಲ್ ಇಸ್ ಅವೈಲಬಲ್ ಇನ್ ದ ಸ್ಕೂಲ್ ವೆದರ್ ದ ಸ್ಕೂಲ್ ಹ್ಯಾವ್ ಎ ಲೈಬ್ರರಿ ಫೆಸಿಲಿಟಿ ಬುಕ್ ಬ್ಯಾಂಕ್ ರೀಡಿಂಗ್ ಕಾರ್ನರ್ ಈ ರೀತಿ 29 ಪ್ರಶ್ನೆಗಳಿದ್ದಾವೆ ಆ 29 ಪ್ರಶ್ನೆಗಳಿಗೆ ನಿಮಗೆ ಇರತಕ್ಕಂತಹ ಸಂಬಂಧಪಡತಕ್ಕಂತಹಗಳನ್ನು ಏನು ಮಾಡಬೇಕಾಗುತ್ತೆ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ಎಕ್ಸಾಂಪಲ್ ಸ್ಕೂಲ್ ಬಿಲ್ಡಿಂಗ್ ಫೋಟೋ ಫ್ರಂಟ್ ಆ್ಯಂಡ್ ರೇರ್ ಅಂತಂದರೆ ಸ್ಕೂಲ್ ಬಿಲ್ಡಿಂಗನ್ನು ನೀವೇನು ಮಾಡ್ತೀರಿ ಫ್ರಂಟನ್ನು ತೆಗಿತೀರಿ ಮತ್ತು ರೇರ್ ಕ್ಯಾಮ್ರಾದ ಮೂಲಕ ಏನು ಮಾಡ್ತೀರಿ ಅದರ ಫೋಟೋವನ್ನು ತೆಗೆದು ಅಪ್ಲೋಡ್ ಮಾಡ್ತಕ್ಕಂಥದ್ದು ಟೈಪ್ ಆಫ್ ದ ಸ್ಕೂಲ್ ಬಿಲ್ಡಿಂಗ್ ಕಾಂಕ್ರೀಟ್ ಇದ್ದರೆ ಆ ಒಂದು ಬಿಲ್ಡಿಂಗನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು ಇದನ್ನು ನೀವು ಏನಿದೆ ನಿಮ್ಮ ಪ್ರೊಫೈಲನ್ನು ನೋಡಬೇಕಾದ್ರೆ ನೀವು ಏನು ಮಾಡಿ ನಿಮ್ಮ ಈ SATS ಆ್ಯಪ್ನಲ್ಲಿ ಬರ್ತಕ್ಕಂಥ ಸ್ಕೂಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಏನಿದೆ ಸ್ಕೂಲ್ ಪ್ರೊಫೈಲ್ ಇದೆ ನೋಡಿ ತೋರಿಸ್ತಾ ಇದ್ದೀನಿ ಈ ಸ್ಕೂಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಈ ಸ್ಕೂಲ್ ಪ್ರೊಫೈಲ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಕೆಲವೊಂದು ಮಾಹಿತಿಗಳು ಬರ್ತವೆ ಜನರಲ್ ಇನ್ಫಾರ್ಮೇಷನ್ ಇದೆ ನೋಡಿ ಇಲ್ಲಿ ಇದು ಸ್ಕೂಲು ಬೊಮ್ಮನಿಗೆ ಸ್ಕೂಲು ಯಾವಾಗ ಸ್ಥಾಪನೆ ಆಯಿತು ಕೋ ಎಜುಕೇಷನ್ನು ಪ್ರೈಮರಿ ವಿತ್ ಅಪ್ಪರ್ ಪ್ರೈಮರಿ 1-8 ಸ್ಟೇಟ್ ಸಿಲೆಬಸ್ಸು ಈ ರೀತಿ ಕೆಲವೊಂದು ಮಾಹಿತಿ ಬರುತ್ತೆ ಇಲ್ಲಿ ಸ್ಕೂಲ್ ಬಿಲ್ಡಿಂಗ್ ಮತ್ತು ಇಕ್ವಿಪ್ಮೆಂಟ್ ಬಗ್ಗೆ ಕೂಡ ಏನು ಬರುತ್ತೆ ಕೆಲವೊಂದು ಮಾಹಿತಿ ಬರುತ್ತೆ ನೋಡಿರಿ ನಂಬರ್ ಆಫ್ ಕ್ಲಾಸ್ ರೂಮ್ 8 ಇದ್ದಾವೆ ನಂಬರ್ ಆಫ್ ಟಾಯ್ಲೆಟ್ಸ್ 3 ಇದ್ದಾವೆ ಫರ್ನಿಚರ್ ಪಾಸ್ಮೆಂಟ್ 0 ಇದೆ ಕಂಪ್ಯೂಟರ್ ಎಡೆಡ್ ಲರ್ನಿಂಗ್ ಲ್ಯಾಬ್ ಇಲ್ಲ ಲೈಬ್ರರಿ ಫೆಸಿಲಿಟಿ ಎಸ್ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಎಸ್ ರ್ಯಾಂಪ್ ಫಾರ್ ಡಿಸೇಬಲ್ಡ್ ನೀಡೆಡ್ ಎಸ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಎಸ್
ಇಲ್ಲಿ ಏನೇ ಎಸ್ ತಂದಿದ್ದಾರೆ ಇವಕ್ಕೆಲ್ಲ ನಾವೇನು ಮಾಡಬೇಕಾಗತ್ತೆ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನೊಂದು ನೇಚರ್ ಆಫ್ ದ ಸ್ಕೂಲ್ ಇದೆ, ಕೋ ಎಜುಕೇಷನ್ ಪ್ರೈಮರಿ ವಿತ್ ಅಪ್ಪರ್ ಪ್ರೈಮರಿ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಯುಡೈಸ್ನಲ್ಲಿ ಏನು ಮಾಹಿತಿ ಹಾಕಿದ್ದೀರಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಂಬಂಧಿಸಿರ್ತಕ್ಕಂಥ ಫೋಟೋಗಳನ್ನ ನೀವು ಇಲ್ಲೇನು ಮಾಡಬೇಕಾಗತ್ತೆ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ 8 ಸೆಕ್ಷನ್ಗಳಿದ್ದಾವೆ ನೋಡಿ, ಆ ಸೆಕ್ಷನ್ಗಳಲ್ಲಿ ಎಷ್ಟು ಸ್ಟೂಡೆಂಟ್ಗಳಿದ್ದಾವೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಕ್ಕಂಥದ್ದು. ಲ್ಯಾಬ್ ಆ್ಯಂಡ್ ರೂಮ್ಸ್ ಬಗ್ಗೆ ಏನಾದರೂ ಇದ್ದರೆ ಹಾಕಬೇಕಾಗತ್ತೆ, ಪರ್ಟಿಕ್ಯುಲರ್ಸ್ ಆಫ್ ಟೀಚಿಂಗ್ ಸ್ಟಾಫ್ ಬಗ್ಗೆ ಮಾಹಿತಿ ಇದ್ದರೆ ಹಾಕಬೇಕು. ಅಂದರೆ ಈ ಮಾಹಿತಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಆ 29 ಪ್ರಶ್ನೆಯಲ್ಲಿ ಏನಿರ್ತವೆ ಅವುಗಳನ್ನು ನೀವೇನು ಮಾಡಬೇಕಾಗತ್ತೆ ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಕೊನೆಯದಾಗಿ ನೋಡಿ ಇನ್ಫ್ರಾಸ್ಟ್ರಕ್ಚರ್ ಡಿಟೇಲ್ಸ್ ಅಂತಿದೆ, ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಇಲ್ಲಿ ನಿಮ್ಮ 29 ಪ್ರಶ್ನೆಗಳು ಕೂಡ ಇರತಕ್ಕಂಥದ್ದು. ಇಲ್ಲಿ ಏನಿದೆ ಅಂದರೆ ನಿಮ್ಮ 29 ಪ್ರಶ್ನೆಗಳನ್ನು ನೋಡ್ತಾ ಇದ್ದೀರಿ. ನೀವು ಅಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಫೋಟೋಗಳನ್ನು ಇಲ್ಲಿ ನೋಡಬಹುದು. ಇಲ್ಲಿ ಸ್ಕೂಲ್ ಬಿಲ್ಡಿಂಗ್ ಫೋಟೋ ಫ್ರಂಟ್ ಆ್ಯಂಡ್ ರೇರ್ ಇದೆ ಅಲ್ಲ, ಇಲ್ಲಿ ನೀವು ನೋಡ್ಬೋದಾಗಿರ್ತಕ್ಕಂಥದ್ದು. ನಾನು ಇಲ್ಲಿ ನಿಮಗೆ ಒಂದು ಫೋಟೋನ ಅಪ್ಲೋಡ್ ಮಾಡಿ, ಒಂದು ಪ್ರಶ್ನೆಗೆ ಮಾತ್ರ ಒಂದು ಫೋಟೋನ ಅಪ್ಲೋಡ್ ಮಾಡಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಉಳಿದಿರ್ತಕ್ಕಂಥದ್ದನ್ನು ತಾವು ಏನು ಮಾಡಿ ಪ್ರಾಕ್ಟಿಕಲ್ಲಾಗಿ ಮಾಡಿ ಅಂತ ಹೇಳ್ತಾ, ಈಗ ನಾನು ಒಂದು ವಿಡಿಯೋದಲ್ಲಿ ಅಂದರೆ ಒಂದು ವಿಡಿಯೋನ ಅಂದರೆ ಒಂದು ಫೋಟೋನ ಅಪ್ಲೋಡ್ ಮಾಡೋದಾದರೆ ಇಲ್ಲಿ ನೋಡ್ತಾ ಇದ್ದೀರಿ ಟೈಪ್ ಆಫ್ ದ ಸ್ಕೂಲ್ ಇದು ವೆದರ್ ಡ್ರಿಂಕಿಂಗ್ ವಾಟರ್ ಈಸ್ ಅವೈಲೇಬಲ್ ಇನ್ ದ ಸ್ಕೂಲ್ ಪ್ರಿಮೈಸಸ್ ಅಂದಾಗ ನೀವೇನು ಮಾಡ್ತೀರಿ ಆ ನಳದ ಒಂದು ಚಿತ್ರವನ್ನು ಇದ್ರ ಮೇಲೆ ಕ್ಲಿಕ್ ಮಾಡೋದು. ಮಕ್ಕಳು ಎಕ್ಸಾಂಪಲ್ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಈ ಕ್ಯಾಮ್ರಾದ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ವೆದರ್ ಡ್ರಿಂಕಿಂಗ್ ವಾಟರ್ ಈಸ್ ಅವೈಲೇಬಲ್ ಇನ್ ದ ಸ್ಕೂಲ್ ಪ್ರಿಮೈಸಸ್ ಅಥವಾ ಶಾಲೆ ಒಂದೇ ಪ್ರಶ್ನೆಗೆ ಉತ್ತರವನ್ನು ಕೊಡೋದಾದರೆ ಇದರ ಮೇಲೆ ನೀವೇನು ಮಾಡಿ ಕ್ಲಿಕ್ ಮಾಡೋದಾದರೆ ಕ್ಲಿಕ್ ಕ್ಯಾಪ್ಚರ್ ಇಮೇಜ್ ಆ್ಯಂಡ್ ಸಬ್ಮಿಟ್ ಅಂತಿದೆ. ನಾನು ಏನು ಮಾಡ್ತೀನಿ ಯಾವುದೋ ಒಂದು ಚಿತ್ರವನ್ನು ಇಲ್ಲಿ ಉದಾಹರಣೆಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಒಂದು ಕ್ಲಿಕ್ ಕ್ಯಾಪ್ಚರ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ಯಾಮ್ರಾ ಏನಾಗುತ್ತೆ ಓಪನ್ ಆಗ್ತಕ್ಕಂಥದ್ದು. ನಾನೇನು ಮಾಡ್ತೀನಿ ಆ ಫೋಟೋವನ್ನು ಇಲ್ಲಿ ಹಾಕ್ತೀನಿ. ಓಕೆ ಅಂತ ಕೊಡಿ, ಓಕೆ ಅಂತ ಕೊಟ್ಟು ಸಬ್ಮಿಟ್ ಕೊಡಿ. ನಿಮ್ಗೇನಾಯ್ತು ಇಲ್ಲಿ ಇಮೇಜ್ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬಂದಿರತಕ್ಕಂಥದ್ದು. ಡೇಟ್ ಕೂಡ ಇಲ್ಲಿ ತಮಗೇನಾಗ್ತಾ ಇದೆ ಕಾಣ್ತಾ ಇದೆ, ಡೇಟ್ ಕಾಣ್ತಾ ಇದೆ, ಇಮೇಜ್ ಸಕ್ಸಸ್ಫುಲ್ ಆಗಿರ್ತಕ್ಕಂಥ ಇಮೇಜ್ ಕೂಡ ಬಂದಿರತಕ್ಕಂಥದ್ದು. ನಾನು ಉದಾಹರಣೆಗೋಸ್ಕರ ಒಂದು ಚಿತ್ರ ಒಂದು ಅಪ್ಲೋಡ್ ಮಾಡಿರ್ತೀನಿ ಅಷ್ಟೇ ಇಲ್ಲಿ. ಹಾಗಾದರೆ ನಾನು ಆಗಲೇ ಅಲ್ಲಿ ಹೇಳಿದಾಗೆ ಅಲ್ಲಿ ನಮ್ಮ ಇಮೇಜ್ ಬಂದಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ಸ್ಕೂಲ್ ಪ್ರೊಫೈಲ್ ಮೇಲೆ ನೀವು ಕ್ಲಿಕ್ ಮಾಡಿ, ಇಲ್ಲಿ ಕೊನೆಯದಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಆ್ಯಂಡ್ ಡಿಟೇಲ್ಸ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಕೂಲ್ ಬಿಲ್ಡಿಂಗ್ ಫೋಟೋ ಅಂತ ಬಂದಿದೆ ನೋಡಿ, ಆ್ಯಂಡ್ ರೇರ್ ಅಂತೇಳಿ. ಎಸ್ ಏನಾಗಿದೆ ಆನ್ಸರ್ ಎಷ್ಟಾಗಿದೆ, ಆ್ಯಕ್ಷನ್ ಏನಿದೆ ವಿ ಅಂತ ಇರ್ತಕ್ಕಂಥದ್ದು. ಇದರ ಮೇಲೆ ನಾವು ಕ್ಲಿಕ್ ಮಾಡಿ ಮಾಡ್ಬೋದು ಆ ಫೋಟೋಗಳನ್ನು ಕೂಡ ನೋಡ್ಬೋದು. ಈ ರೀತಿಯಾಗಿ ನೀವು ಫೋಟೋಗಳನ್ನು ಅಪ್ಲೋಡ್ ಮಾಡ್ಬೋದಾಗಿರ್ತಕ್ಕಂಥದ್ದು. ಒಂದು ವೇಳೆ ನಮಗೆ ಆ ಫೋಟೋ ಸರಿ ಇಲ್ಲ ಅಪ್ಪ ಅನಿಸಿದ್ರೆ ಮತ್ತೆ ನಾವೇನು ಮಾಡ್ಬೋದು ಮತ್ತೊಂದು ಸಾರಿ ಆ ಫೋಟೋನೂ ಕೂಡ ಏನು ಮಾಡ್ಬೋದು ಇನ್ನೊಂದು ಸಾರಿ ಅಪ್ಲೋಡ್ ಕೂಡ ಮಾಡಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಏನು ಪ್ರಾಬ್ಲಮ್ ಇಲ್ಲ, ಆ ರೀತಿ ನೀವೇನು ಮಾಡ್ಬೋದು ಫೋಟೋಗಳನ್ನು ಅಪ್ಲೋಡ್ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿ ನಾನು ಡಿಲೀಟ್ ಮಾಡಲಿಕ್ಕೆ ಕೂಡ ಯಾಕಂದರೆ ನಾನು ಸಾಮಾನ್ಯವಾಗಿ ಹಾಗೆ ಒಂದು ಫೋಟೋನ ಡಿಲೀಟ್ ಮಾಡಿದೆ ಅದನ್ನು ನಾನು ಏನು ಮಾಡ್ತಾ ಇದ್ದೀನಿ ಈಗ ಡಿಲೀಟ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವೇನು ಮಾಡ್ಕೋಬೋದು 29 ಪ್ರಶ್ನೆಗಳಿಗೆ ನಿಮಗೆ ಸಂಬಂಧಪಡ್ತಕ್ಕಂತಹ ಫೆಸಿಲಿಟಿ ಚಿತ್ರಗಳನ್ನು ಅಂದರೆ ಮೂಲಭೂತ ಸೌಲಭ್ಯಗಳ ಚಿತ್ರಗಳನ್ನು ಏನು ಮಾಡಿ ಹಾಕಿ ಆ ಎಲ್ಲ 29 ಪ್ರಶ್ನೆಗಳಿಗೆ ನಿಮಗೆ ಸಂಬಂಧಪಡ್ತಾ ಇದ್ದರೆ 29 ಪ್ರಶ್ನೆಗಳಿಗೆ ಸಂಬಂಧಪಡ್ತಕ್ಕಂಥ ಛಾಯಾಚಿತ್ರಗಳನ್ನು ಅಪ್ಲೋಡ್ ಮಾಡಿ ಅಂತ ಹೇಳ್ತಾ, ಆಮೇಲೆ ನಿಮ್ಮ ಯುಡಾಯಸಿಗೂ ಮತ್ತು ಆ ಮೂಲಭೂತ ಸೌಲಭ್ಯಗಳಿಗೇನಾಗಬೇಕು ಹೊಂದಾಣಿಕೆ ಆಗಬೇಕು. ಇದೇ ರೀತಿ ನಾನು ಮುಂದೆ ಯಾರು SATSಅನ್ನು ಕಲೀಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಅವರಿಗೋಸ್ಕರ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ನನ್ನ ಮುಂದಿನ ಪ್ರತಿಯೊಂದು ವಿಡಿಯೋಗಳನ್ನು ನೋಡಬೇಕಾಗಿದ್ದರೆ SATSಅನ್ನು ನೀವು ಕಲಿಬೇಕಾಗಿದ್ದರೆ ನನ್ನ ಈ ವಿಡಿಯೋನ ವೀಕ್ಷಿಸಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.